ಇದು ಉಮ್ಮನ ನಾನು ಮಾತಾಡಬೇಕಾದ್ರೆ ಬರೀ ಪಂಚರತ್ನದ ಭಾಷೆ ಮಾತ್ರ ಹೇಳಿಬಲ್ಲ ಇವ ಪರಿಸ್ಥಿತಿ ಏನಿದೆ ಅನ್ನೋದು ನಾನೇ ಹೇಳಲಿಲ್ವಾ ಆರ್ಥಿಕವಾಗಿ ದುರ್ಬಲರಾಗಿದ್ದಾರೆ ಆರ್ಥಿಕವಾಗಿ ಸಂಕಷ್ಟದವರು ಅಂತಕ್ಕಂಥದ್ದು ನಾನೇ ಹೇಳಿದ್ದೀನಿ ಅದೆಲ್ಲ ವಿಷಯ ಗೊತ್ತು ಇಲ್ಲಿ ಮೊದಲು ನಾನು ಎಲ್ಲದಕ್ಕೂ ಕುಮಾರಣ್ಣ ಬರಬೇಕು ಅಂದ್ರೆ ಹೊರಗಡೆ ಮೆಸೇಜ್ ಅನ್ನು ಕೊಟ್ಟಿದ್ದೀನಿ ಇದು ನನ್ನ ಸಮಸ್ಯೆ ಒಂದೊಂದು ಚುನಾವಣೆ ಒಂದೊಂದು ಕ್ಷೇತ್ರಕ್ಕೆ ಹೋಗಲ್ಲ ಕೇಳಿ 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 ಹೌದು ಓಟ್ ನಾನು ಜನಗಳ ವಿಶ್ವಾಸ ತಗೋಬೇಕು ಅಂತ ಮಾಡಿದ್ದೆ ಒಂದು ನಿಮಿಷ ಆಯ್ತಾ ಆಯ್ತಾ ಸಕ್ಸಸ್ ಆಯ್ತಾ ಅಲ್ಲಿ ಹೋಗಿದ್ದೆಲ್ಲ ಸಕ್ಸಸ್ ಆಯ್ತಾ ಆಗ್ಲಿಲ್ಲ ಇಲ್ಲಿ ಜವರಾಯರು ಮನ ಮನೆಗೆ ಈಗಾಗಲೇ ಪರಿಚಿತರಿದ್ದಾರೆ ಕರ್ನಾಟಕಕ್ಕೆ ಕುಮಾರಣ್ಣ ಇದು ನಿಮ್ಮ ಯಶವಂತಪುರ ಜವರಾಯಣ್ಣ ಅಂತ ಹೇಳಿ ಇಲ್ಲಿ ಚುನಾವಣೆನ ನಾನು ಅದಕ್ಕೆ ಸಾರಿ ಸಾರಿ ಹೇಳ್ತಾ ಇದ್ದೀನಿ ಚುನಾವಣೆನ ನಾನೇ ನೇತೃತ್ವ ವಹಿಸಿಕೊಂಡು ಈ ಚುನಾವಣೆ ನಡೆಸ್ಕೊಡ್ತೀನಿ ಈ ಚುನಾವಣೆ ಗೆಲ್ತೀವಿ ಅಂತ ಹೇಳ್ತೇನೆ ನಿಮ್ಮ ತರಳು ತೋಡಾಕ್ತಾನು ನಿಮ್ಮ ತರಳು ತೋಡಾಕ್ರಿ ಈಗ ನಿನಗೇನು ಕೇಳಲಿ ನಿನ್ನ ಕುಟುಂಬಕ್ಕೆ ನೋವನ್ನು ಕೊಟ್ಟವ್ರೆ ಒಂದು ನಿಮಿಷ ಇರೋಣ ನಿನ್ನ ಕುಟುಂಬಕ್ಕೆ ಇವತ್ತು ನೋವು ಕೊಟ್ಟ ಇವತ್ತು ಅವನ ಕರ್ಮಕಾಂಡಗಳು ಬಹಳ ಆಗಿದೆ ನನ್ನ ಹತ್ರ ಗುರು ಅವನ ಕರ್ಮಕಾಂಡಗಳು ನೀನು ನನ್ನ ಕಾರ್ಯಕರ್ತರಿಗೆ ಯಶವಂತಪುರದಲ್ಲಿ ಏನ್ ನಿಮಗೆ ಕಷ್ಟ ಕೊಟ್ಟ ನಾನು ಹಿಂದಿನ ಕುಮಾರಸ್ವಾಮಿ ಅಲ್ಲ 2023 ಕುಮಾರಸ್ವಾಮಿನೇ ಬೇರೆ 2023 ಕುಮಾರಸ್ವಾಮಿ ನಿಮ್ಮಂತ ನನ್ನ ಪಕ್ಷದ ಕಾರ್ಯಕರ್ತರಿಗೆ ನಿಮ್ಮಂತ ನಿಷ್ಠಾವಂತರು ಇವತ್ತು ಏನು ಅನ್ಯಾಯ ಆಗಿದೆ ಕಣ್ಣಲ್ಲಿರ ಆಗ್ತೀರಿ ಅದಕ್ಕೆ ಬೆಲೆ ತರಬೇಕಾದ ಕಾಲ 2023 ರಾಜ್ಯ ಜನ ಕೊಡ್ತಾರೆ ದಯವಿಟ್ಟು ಹೆದರದು ಬೇಡ ನಾನು ಎಲ್ಲ ರೀತಿಯಲ್ಲಿ ಯಶವಂತಪುರ ಇಡೀ ಕರ್ನಾಟಕದ 200 ಕ್ಷೇತ್ರ ಒಂದು ಭಾಗ ಆದರೆ ಜವರಾಗೌಡರದು ಯಶವಂತಪುರ ಚುನಾವಣಾ ಕ್ಷೇತ್ರ ಒಂದು ಭಾಗ ತಗೋತೀನಿ ಯಾವ ಕಾರಣಕ್ಕೂ ದಯ ಬಿಡಬೇಡ ದಯವಿಟ್ಟು ಯಾಕೆಂದ್ರೆ ನನಗೆ ಗೊತ್ತಿದೆ ಈ ಚುನಾವಣೆ ಗೆಲ್ಲಬೇಕು ಅನ್ನೋದಕ್ಕೆ ನೀವೇನು ಕುಮಾರಣ್ಣ ಬಂದು ನಿಂತ್ಬಿಟ್ರೆ ಗಾಳಿ ಹೊಟ್ಟು ಕುಮಾರಣ್ಣ ಓಟ್ ಹಾಕ್ಬಿಡ್ತಾರೆ ಮುಖ ನೋಡಿ ಅಂತ ಹೇಳಿ ನಿಮ್ಮ ತಲೆಯಲ್ಲಿರ್ಬೋದು ಕುಮಾರಣ್ಣನ ಈ ರಾಜ್ಯದ ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿ ಪ್ರತಿ ಮನೆ ಮನೆಯಲ್ಲಿ ಚರ್ಚೆ ನಡೀತಿದೆ ಅದರಿಂದ ಇವತ್ತು ಅಭ್ಯರ್ಥಿ ಜವರಾಗೌಡರಲ್ಲ ಕುಮಾರಣ್ಣ ಅಭ್ಯರ್ಥಿ ಅಂತ ಹೇಳೋಣ ನಾನು ಪ್ರತಿ ಹಳ್ಳಿಗೆ ಬರ್ತೇನೆ 5 ಮನೆ 10 ಮನೆ ಇರೋ ಊರಿಗೆ ನಾನೇ ಭೇಟಿ ಕೊಡ್ತೇನೆ ಸಂಪೂರ್ಣ ಚುನಾವಣೆ ನಡೆಸ್ಕೊಡ್ತೇನೆ ಸಂಪೂರ್ಣ ಚುನಾವಣೆ ನಡೆಸ್ಕೊಡ್ತೀನಿ ಬೆಳ್ಳಿಟ್ಟುಕೊಂಡು ನಾಳೆಯಿಂದ ಹೊರಡಬೇಕು ಫೀಲ್ಡ್ ಇಳಿಬೇಕು ನಾಳೆಯಿಂದ ಅದೇನು ಬಗ್ಗೆ ನಾನು ನೋಡ್ತೀನಿ ಅದೇನು ಬಗ್ಗೆ ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ.